ವಿಲನ. ನಾನು ಹಾರ್ವರ್ಡ್ ಸ್ಕೂಲ್ ಆಫ್ ಎಕ್ಸಲೆನ್ಸ್ ಶಾಲೆಯ 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕೊರೋನಾ ವೈರಸ್ ಒಂದು ಮಾರಣಾಂತಿಕ ರೋಗ. ಈ ರೋಗದ ಬಗ್ಗೆ ನಮಗೆ ಹೆಚ್ಚು ಮಾಹಿತಿಯನ್ನು ತಿಳಿಸಿಕೊಡಲು ನಮ್ಮೊಂದಿಗಿದ್ದಾರೆ ಶ್ರೀಯುತ ಡಾಕ್ಟರ್ ಚಂದ್ರಶೇಖರ್ ಸರ್. ಇವರಿಗೆ ಹಾರ್ವರ್ಡ್ ಟಿವಿ ನಾನ್ಸ್ಟಾಪ್ ಮಸ್ತಿ ಚಾನೆಲ್ನಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಸ್ವಾಗತ ಸರ್. ಸರ್, ಕೊರೋನಾ ವೈರಸ್ ಬಗ್ಗೆ ನಾನು ನಿಮಗೆ ಕೆಲವೊಂದು ಪ್ರಶ್ನೆಯನ್ನು ಕೇಳಬಹುದೇ ಸರ್? ಖಂಡಿತ. ನನ್ನ ಮೊದಲನೇ ಪ್ರಶ್ನೆ ಸರ್, ಈ ಕೊರೋನಾ ವೈರಸ್ ಹರಡುವ ವಿಧಾನ ಹೇಗೆ ಎಂದು ತಿಳಿಸ್ಕೊಡ್ತೀರಾ? ಈ ಕೊರೋನಾ ವೈರಸ್ ಅಥವಾ COVID-19 ಅಂತಕ್ಕಂಥ ರೋಗ ಇತ್ತೀಚೆಗೆ ಯಾವ್ಯಾರು ಚೈನಾ, ಹಾಂಗ್ಕಾಂಗ್, ಜರ್ಮನಿ, ಇಟಲಿ, ಫ್ರಾನ್ಸ್ನಿಂದ ಪ್ರಯಾಣ ಬೆಳೆಸಿರ್ತಾರೆ ಅವರಲ್ಲಿ ಏನಾದರೂ ಕೆಮ್ಮು, ಜ್ವರ, ನೆಗಡಿ ಅಥವಾ ಉಸಿರಾಡೋ ತೊಂದರೆಯಿಂದ ಬಳಲ್ತಾ ಇದ್ದು ಅಂತಹವರ ಒಂದು ಡ್ರಾಪ್ಲೆಟ್ಸ್ ಮುಖಾಂತರ ಮತ್ತೊಬ್ಬರಿಗೆ ಈ ಡ್ರಾಪ್ಲೆಟ್ಸಿಂದ ರೋಗವು ಹರಡ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಮತ್ತು ಕಾಂಟ್ಯಾಕ್ಟಿಂದ, ಸಂಪರ್ಕದಿಂದ ಖಂಡಿತವಾಗಿ ಈ ರೋಗ ಮತ್ತೊಬ್ಬರಿಗೆ ಮನುಷ್ಯರಲ್ಲಿ ಹರಡಲಿಕ್ಕೆ ಸಾಧ್ಯವಾಗುತ್ತೆ. ಧನ್ಯವಾದಗಳು ಸರ್. ನನ್ನ ಎರಡನೇ ಪ್ರಶ್ನೆ, ಕೊರೋನಾ ವೈರಸ್ ಅನ್ನು ತಡೆಗಟ್ಟಲು ಅನುಸರಿಸಬೇಕಾದ ಮುಂಜಾಗ್ರತಾ ಕ್ರಮಗಳೇನು ಸರ್? ಇದನ್ನು ತಡೆಗಟ್ಟಲು, COVID-19 ರೋಗನ ತಡೆಗಟ್ಟಲು ನಾವು ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಈಸ್ ದ ಪರ್ಸನಲ್ ಹೈಜೀನ್. ಪರ್ಸನಲ್ ಹೈಜೀನ್ ಅಂದರೆ ನಮಗೆ ಯಾವಾಗ ಸಮಯ ಸಿಗುತ್ತೆ ಅವಾಗೆಲ್ಲವನ್ನೂ ಕೂಡ ಹ್ಯಾಂಡ್ ಸ್ಯಾನಿಟೈಸರಿಂದ ಆಗಲಿ ಅಥವಾ ಸಾಬೂನಿಂದಾಗಲಿ ಕೈಗಳನ್ನು ನಾವು ಪದೇ ಪದೇ ವಾಶ್ ಮಾಡ್ಕೋಬೇಕಾಗತ್ತೆ. ಒಂದು. ಎರಡನೇದು, ಯಾರ ಜೊತೆಗೂ ಯಾರಿಗೆ ಕೆಮ್ಮು, ನೆಗಡಿ, ಶೀತ, ಜ್ವರ, ಉಸಿರಾಟ ತೊಂದರೆ ಅಂತ ಅಂಥವರೊಂದಿಗೆ ಸಂಪರ್ಕವನ್ನು ನಾವು ಆದಷ್ಟು ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ. ಹಾಗೂ ಯಾವ್ಯಾವ ಕಾರಣಕ್ಕೂ ಹಸ್ತಲಾಗ ಅಥವಾ ಹ್ಯಾಂಡ್ ಶೇಕನ್ನು ಮಾಡೋದನ್ನು ನಾವು ಸಾಧ್ಯವಾದಷ್ಟು ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ಯಾರಿಗೆ ಕೆಮ್ಮು, ನೆಗಡಿ, ಜ್ವರ ಇದೆ ಅಂಥವ್ರನ್ನ ಅಟ್ಲೀಸ್ಟ್ ಈ ಸಮಾರಂಭಗಳಿಗೆ ಅಥವಾ ಈ ಒಂದು ಗ್ಯಾದರಿಂಗ್ಸ್ಗೆ ಬರ್ದಿರಾ ನೋಡ್ಕೋಬೇಕಾಗತ್ತೆ. ಸೊ ಈ ಎಲ್ಲ ಕಾರಣಗಳಿಂದ COVID-19 ಅಥವಾ SARS ಕೊರೋನಾ ವೈರಸ್ ಎರಡು ಹರಡಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ನಾವು ಎಲ್ಲ ಕ್ರಮಗಳನ್ನು ಎಚ್ಚರಿಕೆಯಿಂದ ಅನುಸರಿಸಿದರೆ ನಾವು ಕೊರೋನಾ ವೈರಸ್ ರೋಗವನ್ನು ಅಥವಾ COVID-19 ರೋಗವನ್ನು ನಾವು ಸಾಧ್ಯವಾದಷ್ಟು ಹತೋಟಿಗೆ ತರಬಹುದು. ಧನ್ಯವಾದಗಳು ಸರ್. ಇಲ್ಲಿವರೆಗೆ ಕೊರೋನಾ ವೈರಸ್ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿದುಕೊಂಡ್ವಿ ಅಲ್ವಾ? ಈ ಕೊರೋನಾ ವೈರಸ್ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಟ್ಟ ಶ್ರೀಯುತ ಡಾಕ್ಟರ್ ಚಂದ್ರಶೇಖರ್ ಸರ್ ಅವರಿಗೆ ಹಾರ್ವರ್ಡ್ ಟಿವಿ ನಾನ್ಸ್ಟಾಪ್ ಮಸ್ತಿ ಚಾನೆಲ್ನಿಂದ ಧನ್ಯವಾದಗಳು ಸರ್.